ಮೈಸೂರು ಮಲ್ಲಿಗೆ. ಕವಿತೆ ಸೀತೆಯ ಪುಣ್ಯ. ರಾವಣನ ಕೊಂದು ಸೀತೆಯ ತಂದು ನಗು ನಗುತ್ತ ತಾಯಿ ಎರಗಿದ ರಾಮಚಂದ್ರ ಕೋದಂಡದಂತೆ ಬಾಗಿದನು. ಕೈ ಮುಗಿದಾಗ ಉಂಗುರದ ಮಾಣಿಕ್ಯ ಕಿರಣ ಮೂಡಿ ಮುಳುಗಿತು ಲೋಕಮಾತೆ ಸೀತಾಮಣಿಯ ಮಾಂಗಲ್ಯ ಮಾಲೆಯೊಳಗೆ. ಕೌಸಲ್ಯ ಹರಸಿದಳು ತನ್ನ ಕರುಳಿನ ಮುಗುಳ ನೀರಿಳೆಯ ಕಣ್ಣಿನೊಳಗೆ. ಕಾಡಮರೆಯಿರಿ ಇನ್ನು ರಾಜ್ಯವಾಳಿರಿ ನನ್ನ ಮುದಿಗಣ್ಣ ತುಂಬಿ ಬನ್ನಿ. ಮೂಲೋಕದೊಡೆಯ ಶ್ರೀರಾಮಚಂದ್ರನ ವರಿಸಿ ಕಾಡಿನಲ್ಲಿ ಕೂಡಿ ತಿರುಗಿ ಭೂಲೋಕದೊಳಗೆಲ್ಲ ದುಃಖಗಳನ್ನು ಅನುಭವಿಸಿ ಎರಡಲ್ಲ ಒಂದು ಎನಿಸಿ ರಣಭೂಮಿಯಲ್ಲಿ ರಕ್ತ ನದಿಯೊಳಗೆ ನಡೆತಂದು ರುದ್ರನಿಗೆ ಹಬ್ಬ ಉಣಿಸಿ ಪತಿಭಕ್ತಿಯಿಂದ ಅಗ್ನಿಕುಂಡದಲ್ಲಿ ನೆರೆಮಿಂದು ಬಂದವಳ ಸೊಸೆಯ ಹರಸಿ ಕೌಸಲ್ಯೆ ಕಣ್ತುಂಬ ನೋಡಿದಳು. ಬಿಸಿಯುಸಿರು ಬೀಸಿತ್ತು ಜಾನಕಿಯ ಮುಖದ ಮೇಲೆ. ಅಂದು ಗಂಗಾ ನದಿಯ ನೀರ ಮುತ್ತುಗಳೆಲ್ಲ ಕೆನ್ನೆಯ ಸೋಂಕಿದಂತಾದುದಾಗ ತೌರೂರು ತಾಯಿ ತಂದೆ ತಾಯಿಯಡಿಗೆ ತನಗಿಲ್ಲ. ದೊರೆ ಮಗಳು ದೊರೆಯ ಮಡದಿ ಅತ್ತೆ ಮಾವಂದಿರನ್ನು ಸುತ್ತಿ ಸೇವಿಸಲಿಲ್ಲ. ತುದಿಗಾಲನುತ್ತಲಿಲ್ಲ. ಕೈ ಹಿಡಿದ ಗಂಡನಿಗೆ ವನವಾಸ ಭೋಗ. ತಾನುಟ್ಟಿಹುದು ನಾರಸೀರೆ. ಜನಮಂದಿಗೆಲ್ಲ ಭೂಲೋಕ ಸ್ವರ್ಗದ ಬೀದಿ. ಕಾಡೊಂದೇ ತನಗೆ ನಾಡು. ರಾಮಚಂದ್ರನ ಹೃದಯ ನಂದನದ ಚಂದ್ರಿಕೆಯ ಮಲ್ಲಿಗೆಯ ಮಾಲೆ ಸೀತೆ. ರಾಘವನ ಜಾನಕಿಯ ಪ್ರೇಮಲತೆ ಮೈತುಂಬಿ ಹೂ ಬಿಟ್ಟುದೆಲ್ಲಿ ವನದಲ್ಲಿ. ಕಾಡಿನಲ್ಲಿ ಮೂಡಿದ ಪ್ರೇಮ ಫಲಿಸುವುದೇನು ಸಾಕೇತ ರತ್ನಪುರಿಯಲ್ಲಿ. ವನವಾಸದ ಅನುಭವದ ಸುಖವ ಕಂಡಳು ಸೀತೆ ರಾಘವನ ನೆಳಲ ಹಿಡಿದು. ಹುಟ್ಟಿದರು ಲವಕುಶರು, ಅದುವೇ ಕಾರಣ ಭುವ್ಯ ವಾಲ್ಮೀಕಿಯ ಆಶ್ರಮದಲ್ಲಿ. ನಮಸ್ಕಾರ, ನಾನು ನಿಮ್ಮ ಅಂಕುರ.